हाय फ्रेंड्स, वेलकम बैक टू माय चैनल। नान निम्म होस्ट किरण शेट्टी। ऐनप्प इवत्तु रिव्यू माड्तिद्देने अंद्रे टॉनिक वाटर। सो ई टॉनिक वाटर बग्गे ओंदु दोड्ड हिस्ट्री इदे, बट नानु चिक्कदागि हेळ्तीनि, इदर बग्गे स्वल्प तिळ्कोळ्ळोणल्ल। बन्नि, टॉनिक वाटर बग्गे हेळबेकंद्रे इदर हिस्ट्री 17th सेंचुरी इंद स्टार्ट आगुत्ते। सो एनगप्प ई टॉनिक वाटर कंडिडिद्रु अंद्रे, ಇದು ಇಂಡಿಯಾದಲ್ಲಿ ಬ್ರಿಟಿಷ್ ಆಳ್ತಾ ಇದ್ದಾಗ ಈ ಮಲೇರಿಯಾ ಅನ್ನೋ ಕಾಯಿಲೆ ಎಲ್ಲ ಕಡೆ ಹರಡ್ತಾ ಇತ್ತು। ಸೋ ಇದರಿಂದ ಏನಾರ ಒಂದು ಮೆಡಿಸಿನ್ ಕಂಡುಹಿಡಿಬೇಕಲ್ಲ ಅಂತ ಸಿಂಚೋನಾ ಟ್ರೀ ಬಾರ್ಕ್ಸ್ ಅಲ್ಲಿ ಈ ಪೌಡರ್ ಮಾಡಿ ಈ ಮೆಡಿಸಿನ್ ನ ಮಾಡ್ತಾ ಇದ್ದರು। ಇದು ಅಲ್ಲಿ ಟ್ರೈಬಲ್ ಪೀಪಲ್ ಕಂಡುಹಿಡಿದಿದ್ದು। ಸೋ ಅದನ್ನ ತಗೊಂಡು ಬಂದು ಇವರು ಬ್ರಿಟಿಷ್ ಅವರು ಅದು ಸಿಂಚೋನಾ ಟ್ರೀ ಬಾರ್ಕ್ ಪುಡಿ ಇಲ್ಲಿ ತುಂಬಾನೇ ಕಹಿ ಇರೋದು। ಸೋ ಅದಕ್ಕೋಸ್ಕರ ನೀರು ಮತ್ತೆ ಶುಗರ್ ನ ಆಡ್ ಮಾಡಿ ಕುಡಿತಾ ಇದ್ದರು। ಹಾಗೆ ಇದು ಎಲ್ಲಾ ಬ್ರಿಟಿಷ್ ಎಂಪೈರ್ ಗೂ ಕುಡಿತಾ ಇದ್ದಿದ್ದು ಡ್ರಿಂಕ್ ಇದು। ಸೋ ಹಾಗೆ ಜಿನ್ ಕೂಡ ಒಂದು ಮೆಡಿಸಿನಲ್ ವ್ಯಾಲ್ಯೂ ಇದ್ದರಿಂದ ಸೋ ಜಿನ್ ಮತ್ತೆ ಟಾನಿಕ್ ನ ಮಿಕ್ಸ್ ಮಾಡಿ ಕುಡಿಯೋದಕ್ಕೆ ಶುರು ಮಾಡಿದ್ರು। 18th ಸೆಂಚುರಿ ದಾಟ್ತಾ ಕಾರ್ಬೋನೇಟೆಡ್ ವಾಟರ್ ಬಂತು। ಏನಪ್ಪ ಅದು ಅಂದ್ರೆ ಸೋಡಾ। ಸೋ ಈ ಸೋಡಾ ಮತ್ತೆ ಸಿಂಚೋನಿಕಾ ಇಂದ ಮಾಡಿರೋ ಬಾರ್ಕ್ ವುಡ್ ಅಲ್ಲಿ ಪೌಡರ್ ಮತ್ತೆ ಶುಗರ್ ಇದನ್ನ ಆಡ್ ಮಾಡಿ ಒಂದು ಟಾನಿಕ್ ವಾಟರ್ ಅಂತ ಕಂಡುಹಿಡಿದ್ರು। ಸೋ ಅದಾದ್ಮೇಲೆ ಟಾನಿಕ್ ವಾಟರ್ ತುಂಬಾನೇ ಫೇಮಸ್ ಆಯ್ತು। ಇದೊಂಥರ ರಿಫ್ರೆಶಿಂಗ್ ಡ್ರಿಂಕ್, ಆಗಿನ ಕಾಲದಲ್ಲಿ ಇನ್ನೂ ಕೋಲಾ ಪೆಪ್ಸಿ ಮಿರಿಂಡಾ ಎಲ್ಲ ಬಂದಿರಲಿಲ್ಲ। ಸೋ ಹಾಗಾಗಿ ಈ ಟಾನಿಕ್ ವಾಟರ್ ಆಗ ತುಂಬಾನೇ ಫೇಮಸ್ ಆಯ್ತು। ಏನಕ್ಕಪ್ಪ ಇಷ್ಟು ಫೇಮಸ್ ಆಯ್ತು ಅಂದ್ರೆ, ಇದರಲ್ಲಿರೋ ಮೆಡಿಸಿನಲ್ ವ್ಯಾಲ್ಯೂ ಮತ್ತೆ ರಿಫ್ರೆಶಿಂಗ್ ಡ್ರಿಂಕ್, ಏನಪ್ಪ ಬೆನಿಫಿಟ್ಸ್ ಅಪ್ಪ ಈ ಕುಡಿಯೋದ್ರಿಂದ ಅಂದ್ರೆ, ಇದು ಒಂದು ರಿಫ್ರೆಶಿಂಗ್ ಡ್ರಿಂಕ್, ಹಾಗೆ ಇದು ಕುಡಿಯೋದ್ರಿಂದ ಏನಾಗುತ್ತೆ ಫುಲ್ ಬಾಡಿ ರಿಫ್ರೆಶ್ ಆಗುತ್ತಂತೆ, ಹಾಗೆ ಈ ಬಾಡಿಲಿರೋ ಕ್ರ್ಯಾಂಪ್ಸ್ ಏನಾರ ಇದ್ರೆ ಬಿಡುತ್ತೆ ಅಂತ ಹೇಳಿ ಇದ್ರ ಬಗ್ಗೆ ಹೇಳ್ತಾರೆ। ಈ ಟಾನಿಕ್ ವಾಟರ್ ರಿವ್ಯೂ ಮಾಡೋಣ ಅಲ್ವಾ, ಟಾನಿಕ್ ವಾಟರ್ ಎಷ್ಟೊಂದು ಬ್ರ್ಯಾಂಡ್ ಆಗಿ ಬರುತ್ತೆ। ಇದ್ರ ಪ್ರೈಸಿಂಗ್ ಬಂದು ಇಂಡಿಯನ್ ಮಾರ್ಕೆಟ್ ಅಲ್ಲಿ 50 rupees ಅಲ್ಲಿ ಸಿಗುತ್ತೆ। ಸೊ ಇದು ಬಂದು ಹಿಂದೂಸ್ತಾನ್ ಕೋಕೋ ಕೋಲಾ ಪ್ರೈವೇಟ್ ಲಿಮಿಟೆಡ್ ಅವರು ಮ್ಯಾನುಫ್ಯಾಕ್ಚರ್ ಮಾಡ್ತಾರೆ। ಸೊ ಇದನ್ನ ಸ್ವೀಪ್ಸ್ ಅಂತ ಹೇಳಿ ನೇಮಿಂಗ್ ಕೊಟ್ಟಿದ್ದಾರೆ। ಇದು ನಾರ್ಮಲ್ ಟಾನಿಕ್ ವಾಟರ್, ಇದು ಫ್ಲೇವರ್ಡ್ ಟಾನಿಕ್ ವಾಟರ್, ಇದರಲ್ಲಿ ಜಿಂಜರ್ ಫ್ಲೇವರ್ ಇದೆ। ಸೊ ನಾನು ನಾರ್ಮಲ್ ಟಾನಿಕ್ ವಾಟರ್ ಟೇಸ್ಟ್ ಮಾಡಿ ರಿವ್ಯೂ ಮಾಡ್ತೀನಿ। ಸೊ ನಾನು ಹೇಳಿದ್ನಲ್ಲ ಆಗಲೇ, ಸೊ 18th ಸೆಂಚುರಿ ಆದಮೇಲೆ ಇದಕ್ಕೆ ನೀರು ಬದಲು ಸೋಡಾ ಮಿಕ್ಸ್ ಮಾಡೋದು। ಸ್ಮೆಲ್ ನೋಡೋಣ ಫಸ್ಟ್, ಏನೋ ಒಂಥರ ಸ್ವೀಟ್ನೆಸ್ ಸ್ಮೆಲ್ ಇದೆ, ಟೇಸ್ಟ್ ಮಾಡೋಣ ಅಲ್ಲ। ಇದು ಟೇಸ್ಟ್ ಸ್ವಲ್ಪ ಕುಡ್ದಾಗ ಸ್ವೀಟ್ ಸ್ವೀಟ್ ಅನಿಸುತ್ತೆ, ಆಮೇಲೆ ಹೋಗ್ತಾ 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 ಒಂಥರ ಬಿಟ್ಟರ್ ಟೇಸ್ಟ್ ಇದೆ। ಸೊ ಟೇಸ್ಟ್ ಅಂತೂ ಓಕೆ ಓಕೆ ಆಗಿದೆ। ಇದು ಬೆಸ್ಟ್ ಯಾವ್ದ್ರ ಜೊತೆ ಕುಡಿಬೋದಪ್ಪ ಅಂದರೆ, ನಾನು ಆಗಲೇ ಹೇಳಿದಾಗೆ ಜಿನ್ ಆ್ಯಂಡ್ ಟಾನಿಕ್। ಸೊ ಇದಕ್ಕೆ ಜಿನ್ ಟಾನಿಕ್ಕು ಮತ್ತು ಒಂದು ಸ್ವಲ್ಪ ಲೈಮ್ ಜ್ಯೂಸ್ ಹಾಕ್ಕೊಂಡು ಕುಡಿದ್ರೆ ಸೂಪರ್ ಕಾಂಬಿನೇಷನ್ ಇರುತ್ತೆ। ಸೊ ನೀವು ಒಂದ್ಸರಿ ಟ್ರೈ ಮಾಡಿ, ಜಿನ್ ಆ್ಯಂಡ್ ಟಾನಿಕ್ ಹೇಗಿತ್ತು ಅಂತ ಕಮೆಂಟ್ಸಲ್ಲಿ ಕಮೆಂಟ್ ಮಾಡಿ। ಹಾ ಫ್ರೆಂಡ್ಸ್, ಹಾಗೆ ನಿಮ್ಗೆ ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಶೇರ್ ಮತ್ತು ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರಿಬೇಡಿ। ಥ್ಯಾಂಕ್ಸ್ ಫಾರ್ ವಾಚಿಂಗ್, ಡ್ರಿಂಕ್ ರೆಸ್ಪಾನ್ಸಿಬ್ಲಿ।